ಸುದ್ದಿ ಎಲ್ಲಿಯದಪ್ಪ ಅಂತಂತಂದರೆ ಬೆಳಗಾವಿ ಜಿಲ್ಲೆಯ ಖಾನಾಪುರ್ನಲ್ಲಿ ನಡೆಸಿರ್ತಕ್ಕಂತಹ ಒಂದು ಘಟನೆ. ಆ ಘಟನೆ ಯಾವ ರೀತಿ ಅಂತಂತಂದರೆ ಸಾಮಾನ್ಯ ಜನತೆ ರೊಚ್ಚಿಗೆದ್ದಾಗ ಏನು ಮಾಡಬಹುದು ಎನ್ನುವಂತಹ ಒಂದು ಘಟನೆ. ಯಾಕಪ್ಪ ರೊಚ್ಚಿಗೆದ್ದಿದ್ದಾರೆ ಈ ಸಾಮಾನ್ಯ ಜನತೆ ಅಂತ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿರಲೇಬೇಕು. ಅದಕ್ಕೆ ಉತ್ತರ ಒಂದೇ, ಕೆಟ್ಟೋಗಿರುವಂತಹ ರಸ್ತೆಗಳು. ರಸ್ತೆ ಕೆಟ್ಟೋದ ತಕ್ಷಣ ಅಲ್ಲಿ ಏನಂತೀರ ನೀವು? ಒಬ್ಬ ಮನುಷ್ಯ ಅದರ ಒಳಗಡೆ ಸ್ವಲ್ಪ ನೀರು ಹಾಕ್ಕೊಂಡು ಇಳ್ಕೊಂಬಿಟ್ರೆ ಸೇಮ್ ಸ್ವಿಮ್ಮಿಂಗ್ ಫೂಲೇ. ಆ ಸ್ವಿಮ್ಮಿಂಗ್ ಪೂಲಲ್ಲಿ ಜಳಕ ಮಾಡುವಂತಹ ಏನಂತೀರ ನೀವು ದೃಶ್ಯಗಳನ್ನು ನಾವು ಆಲ್ರೆಡಿ ಎಲ್ಲ ನೋಡ್ಬಿಟ್ಟಿದ್ದೀವಿ. ಆದರೆ ಇವಾಗಿನ ಪ್ರತಿಭಟನೆಗಳು ಏನೋ ಒಂದು ಸ್ವಲ್ಪ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ. ಖಾನಾಪುರ್ನಲ್ಲಿ ಏನಂತೀರ ನೀವು, ಬೆಳಗಾವಿಗೆ ಸಂಪರ್ಕ ಸಾಧಿಸುವಂತಹ ಮೇನ್ ರಸ್ತೆ ಕೆಟ್ಟೋಗ್ಬಿಟ್ಟಿದೆ. ಅದರಲ್ಲಿ ತಗ್ಗು ಗುಂಡಿಗಳು ಸುಕ್ಕಾಪಟ್ಟೆ ಆಗಿದೆ. ಆ ತಗ್ಗು ಗುಂಡಿಗಳ ಮಧ್ಯದಲ್ಲಿ ಸಸಿ ನೆಡುವುದರ ಮೂಲಕ ಪ್ರತಿಭಟನೆಯನ್ನು ಮಾಡುತ್ತಿರುವಂತಹ ಅಲ್ಲಿಯ ಲೋಕಲೈಟ್ಸ್ ಅಂದರೆ ಸಾಮಾನ್ಯ ಜನರು ಏನು ಹೇಳ್ತಿದ್ದಾರೆ, ಅವ್ರು ಮಾಡಿರೋದಾದರೂ ಏನು ನೋಡ್ಕೊಂಡು ಬರೋಣ ಈ ಒಂದು ಪುಟ್ಟ ವಿಡಿಯೋದಲ್ಲಿ. ಸರ್ಕಾರ ಬೆಳಗಾವಿಯಲ್ಲಿ